ಅದು ಅಶಾಂತ ಸ್ಥಳ ಕೂಡ ಆಗಬಹುದು. ಯಾರು ನೀನು? ನಾನೇ. ನಿನ್ನ ಕೆಂಬಣ್ಣದ ಕೆಂತುಟಿಯ ಮೇಲೆ ಕಂಪನು ನೀರಲು ಬಂದ ರಸಿಕ ನಾನು. ನಿನ್ನ ಕೆಂಗುಲಾಬಿಯಂತೆ ಕೆನ್ನೆ ಮೇಲೆ ಪ್ರೇಮದ ಮುತ್ತಿನ ಮಳೆಗೆರಲು ಬಂದ ಪ್ರೇಮಿ ನಾನು. ನಿರ್ಜೀವ ಕಲ್ಲು ಮೂರ್ತಿಯನ್ನು ಆರಾಧಿಸದೆ ಸಜೀವ ಮೂರ್ತಿಯನ್ನು ಆರಾಧಿಸಲು ಬಂದ ಸೌಂದರ್ಯದ ಆರಾಧಕನು ನಾನು. ನಿನ್ನ ಬಾಯಿನ. ರಸಿಕ ಪ್ರೇಮಿ, ಸೌಂದರ್ಯದ ಆರಾಧಕನೆಂದು ಹೇಳಿ ಮಾನವಂತರ ಮಾನಿನಿಯರ ಮಾನವನ್ನು ಹಾಳು ಮಾಡಲು ಮೂಢ ನೀನು. ಮಂಜುಳಾ ಎಂಬ ಈ ಭೂಮಿಯನ್ನು ಹಸಿಗೊಳಿಸಲು ತುಂಬಿ ನಿಂತಿರುವ ಮೋಡ. ಆ ಮೋಡಕ್ಕೆ ಆಹ್ವಾನಿಸುವ ತಂಪು ಇಲ್ಲಿ ಯಾವುದು ಮೂಡಿಲ್ಲ. ಕ್ರೂರ ಕಾರ್ಯಕ್ಕೆ ಕೈ ಹಾಕಿ ದುಷ್ಟನಾಗಬೇಡ. ದುಷ್ಟ ನಾನಲ್ಲ ಮಂಜುಳಾ. ಈ ನಿನ್ನ ಯೌವನವನ್ನು ವ್ಯರ್ಥಗೊಳಿಸದೆ ನನಗೊಪ್ಪಿಸಿ ಸ್ವರ್ಗ ಸುಖವನ್ನು ಅನುಭವಿಸಿದನುವುದೇ ಇಷ್ಟ. ಓಹೋ, ಶಿಷ್ಟಾಚಾರ. ನೀನ್ಯಾವ ಶಿಷ್ಟಾಚಾರನು? ನೀನೊಬ್ಬ ದುಷ್ಟಚಾರ, ಗೋಮುಖ ವ್ಯಾಘ್ರ ನೀನು. ನೋಡು, ಮಾನವಂತರ ಹೆಣ್ಣಿನಂತೆ ಸಾಗದೆ ಮೈ ಮಾರಿಕೊಂಡು ಮಾರುವ ಬೆಲೆ ಇಲ್ಲದ ಹೆಣ್ಣಿನಂತೆ ಸಾಗಲಿ ನಿನ್ನ ಪಯಣ. ಕೊಳಿತ ಹಣ್ಣುಗಿಂತಲೂ ಪಕವಾದ ಹಣ್ಣು ಮೇಲಲ್ಲವೇ ಮಂಜುಳಾ? ಅಯ್ಯೋ ಮರಿ, ಕೊಳೆತು ಹೋಗುತ್ತನ್ನೋದನ್ನ ನೀ ಇನ್ನೂ ಅರ್ತಿಲ್ಲ ಅಂತ ತಿಳ್ಕೊಂಡಿದೀಯನ ಪಾಪಿ. ಆದರೂ ಗಿಣಿ ಕಚ್ಚಿದ ಹಣ್ಣು ಬಲು ಸಿಹಿ. ಸಮಾಜ ಅದಕ್ಕೆ ಕಚ್ಚಿದ ಹಣ್ಣನ್ನುತ್ತಾರೆ ವಿನಃ ನೆಚ್ಚಿದ ಹಣ್ಣಂತ ಯಾರು ಉಚ್ಚರಿಸೋದಿಲ್ಲ. ನೋಡು, ಸ್ಥಿರವಾಗಿ ಬಂದವಳನ್ನು ತಂಗಿ ಅಂತ ನೀ ನಿರ್ಭಾಳಿಗೆ ಆಶೀರ್ವದಿಸಿ ಈ ತಂಗಿ ಮೇಲೆ ಆದರ ತೋರುವ ಅಣ್ಣನಾಗು. ನಾನೇನು ನಿನ್ನ ಅಣ್ಣನೇನು ಆಗುವೆ, ಆದರೆ ಅಂತರಂಗದಲ್ಲಿ ನೀನು ನನ್ನ ಪ್ರೇಯಸಿ ಆದ್ರೆ ಮಾತ್ರ. ನೋಡು, ಅದು ಮಾತ್ರ ಈ ಜನ್ಮದಲ್ಲಿ ಸಾಧ್ಯವಿಲ್ಲ ಅಂತ ತಿಳಿದುಕೋ. ನಾನಾದರೂ ನಿನ್ನ ಸೀತೆ ದ್ರೌಪದಿರ ಗಂಡಂದಿರಾದ ರಾಮ ಪಾಂಡವರ ಜನಿಸಿದ ದೇಶದಲ್ಲಿ ಒಟ್ಟಿಗೆ ಬಾ, ನನ್ನಲ್ಲಿ ಒಂದಾಗು ಬಾ. ಅಯ್ಯೋ ದೇವರೇ, ನರಸಿಂಹನ ವೇಷವನ್ನು ಧರಿಸಿ ಆ ಪ್ರಹ್ಲಾದನನ್ನು ಕಾಪಾಡದಂತೆ ಇಂದು ನನ್ನ ರಕ್ಷಣೆಗೆ ನೀನು ಬರೆಯಬಾರದೆ. ಆ ದುರ್ಯೋಧನನು ತನ್ನ ದುಷ್ಟ ಕಾರ್ಯದಿಂದ ಆ ದ್ರೌಪದಿಯ ಸೀರೆ ಸೆಳೆಯುವಾಗ ಅವಳನ್ನು ರಕ್ಷಣೆ ಮಾಡದಂತೆ ಇಂದು ಈ ಕಾಮುಕ ನನ್ನನ್ನು ಕಾಡುತ್ತಿರುವಾಗ ಇಂದನ್ನು ಸರ್ವನಾಶ ಮಾಡುವುದಕ್ಕೆ ನೀನು ಅವತಾರದಂತೆ ಬರಬಾರದೆ. ಬಾ ಕೃಷ್ಣ, ನನ್ನನ್ನು ರಕ್ಷಿಸುವುದಕ್ಕೆ ಬಾ. ಓಡಿ ಓಡಿ ಬರಲು ಕೃಷ್ಣನೆಂಬುವನೇನು ನಿಮ್ಮ ಮನೆಯಲ್ಲಿ ಅನ್ನ ತಿನ್ನುವ ನಾವೇನಲ್ಲ. ನೋಡು ಯೌವನದ